ರಾಜ ರಾಜ ಮಾರ್ತಾಂಡ ವೀರಾದಿ ವೀರ ಗಂಡರ ಗಂಡು ಗಂಡು ಬೇರುಂಡ ಚಲರಂಕಮಲ್ಲ ನಿಪುಣ ಕುರುಕುಲ ರತ್ನದೀಪ ಕೌರವ ಕುಲತಿಲಕ ಭರತ ಖಂಡದ ಏಕಚಕ್ರಾಧಿಪತಿ ಹಸ್ತಿನಾವತಿಯ ರತ್ನ ಸಿಂಹಾಸನಾಧೀಶ್ವರ ಸಾಮ್ರಾಟ ಸಾರ್ವಭೌಮ ವಿರಾಜಿಸಿರಿ ವಿರಾಜಿಸಿರಿ ಸಹೋದರ ದುಶ್ಯಾಸನ ಸಹೋದರ ದುಶ್ಯಾಸನ ಅಂಗರಾಜ ಭರತ ಕಂಡವನಾಳುವ ಭರತ ಕಂಡವನಾಳುವ ಗಣಧೀರ ಸಾಕತಿಯು ನಾನಿದ್ದಡೆ ಪಿತಾಮಹರೇ ಭುಜಬಲದ ಪರಾಕ್ರಮಂ ದೆನಸಿ ಭುಜಬಲದ ಪರಾಕ್ರಮಂ ದೆನಸಿ ಈ ಕೌರವೇಶ್ವರನಿಗೆ ಇದಾವ ಸಾಟಿಯೇ ಪಿತಾಮಹರೇ ಭೀಷ್ಮ ದ್ರೋಣ ವಿದುರ ಸಹೋದರ ದುಶ್ಯಾಸನ ಅಂಗರಾಜ ಕರ್ಣ ಶಕುನಿ ಪುರಜನರೇ ಈ ವಿಶಾಲವಾದ ಸಾಮ್ರಾಜ್ಯದ ರಾಜಮುಕುಟ ಧರಿಸಿದ ಹೆರಿಮೆ ನಿಮ್ಮೆಲ್ಲರೂ ಹೇಳಲು ಒಂದು ಸಂದರ್ಭ. ಜಗತ್ತಿಖ್ಯಾತವಾದ ಈ ನನ್ನ ಸುಂದರ ಭವನವನ್ನು ಹಸ್ತಿನಾವತಿ ರತ್ನ ಸಿಂಹಾಸನವನ್ನು ಏರಿದ ಕೌರವ ಚಕ್ರವರ್ತಿ ಎಂದರೆ ಸಿಂಹ ಸ್ವಪ್ನ ಸಿಂಹ ಸ್ವಪ್ನ. ಸಹೋದರ ಅಂಗರಾಜ ಬಲ್ಲರೆ ಮೇಲುವೆ ಜಗದೇ ಈ ಸೊರೆಯೋಳ್ ಬಲ್ಲರೆ ಬಲ್ಲರೆ ಸಾಗಸದಿಂದ ಬಲ್ಲರೆ ಮೇಲುವೆ ಜಗದೇ ಬಲ್ಲರೆ ಮೇಲುವೆ ಜಗದೇ ಈ ತೊರೆಯೋಳ್ ಬಲ್ಲರೆ ಬಲ್ಲರೆ ಸಾಗಸದಿಂದ ಬಲ್ಲರೆ ಮೇಲುವೆ ಜಗದೇ ವಿರಾದಿ ವೀರಗಳ ಗಣ ಗುಣ ನೆನಸಿ ವಿರಾದಿ ವೀರಗಳ ಗಣ ಗುಣ ನೆನಸಿ ಸಾರು ಚರಿತ ಸಾಮ್ರಾಜ್ಯದ ಸಿರಿಯೋಳ್ ಸಾರು ಚರಿತ ಸಾಮ್ರಾಜ್ಯದ ಸಿರಿಯೋಳ್ ನಿರುತತಿ ದೊರೆಯಳು ಸುಖದಲ್ಲಿ ಬಾಳುವೆ ನಿರುತತಿ ದೊರೆಯಳು ಸುಖದಲ್ಲಿ ಬಾಳು ಬಲ್ಲರೆ ಮೇಲುವೆ ಜಗದೇ ಈ ದೊರೆಯೋಳ್ ಬಲ್ಲರೆ ಬಲ್ಲರೆ ಸಾಗಸದಿಂದ ಬಲ್ಲರೆ ಮೇಲುವೆ ಜಗದೇ ಭೀಷ್ಮ ದ್ರೋಣ ಕುರು ಪಿಜ ಸಖಜ ಭೀಷ್ಮ ದ್ರೋಣ ಕುರು ಪಿಜ ಸಖಜ ದುಸಾದ ಕಲ್ಲ ಸಕುನಿ ಕಳಿವರ ದುಸಾದ ಕಲ್ಲ ಸಕುನಿ ಕಳಿವರ ಸಾರಿ ಉಜ ಬಲದ ಪರಾಕ್ರಮ ತೋರಿ ಸಾರಿ
ಬೆಂಬಲಯನಗಿದೆ ದೊರೆಯಲು ಸುಖದಲ್ಲಿ ಸಹೋದರ ಅಗ್ರಜ ಬೆಂಬಲಯನಗಿದೆ ದೊರೆಯಲು ಸುಖದಲ್ಲಿ ಪರಿ ಪರಿ ವಿಧದಲ್ಲಿ ಜಗವಂದೆರಿಯುವೆ ಪರಿ ಪರಿ ವಿಧದಲ್ಲಿ ಜಗವನ್ನು ಮೆರೆಯು ಬಲರೆ ಮೆರುವೆ ಜಗದಿ ಈ ದೊರೆಯೋಳ್ ಬಲರೆ ಬಲರೆ ಸಾಗಸದಿಂದ ಬಲರೆ ಮೆರುವೆ ಜಗದಿ ಬಲರೆ ಮೆರುವೆ ಜಗದಿ ಸಹೋದರ ದುಶ್ಯಾಸನ ಅಗ್ರಜ ಕರ್ಣ ಶಕುನಿ ಪಿತಾಮಹರೇ ಈ ಭರತಖಂಡದಲ್ಲಿ ನನಗೆ ಸರಿ ಸಮಾನಾದವನು ಅವನ್ಯಾರು ಈ ಭರತಖಂಡಕ್ಕಲ್ಲ ಏಕಚಕ್ರಾಧಿಪತಿ ನಾನೇ ತಾತ ಕೇಳಿದ್ರೆ ಒಂದು ವಿಚಿತ್ರವಾದ ವೃತ್ತಾಂತವನ್ನು ದೇಶಕೋಶ ಸಕಲ ಸಾಮ್ರಾಜ್ಯವನ್ನು ಕಳೆದುಕೊಂಡು ಭಿಕ್ಷಾಟಗಳನ್ನು ಮಾಡುತ್ತಿರುವ ಆ ಪರ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳಿದರಂತೆ ತಾತ ಸುಯೋಧನ, ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡೋದರೆ ಯುದ್ಧವು ಸಿದ್ಧವಲ್ಲವೇ? ತಾತ ಯುದ್ಧವು ಸಿದ್ಧವಾದರೂ ಸಂದೇಹವಿಲ್ಲ ನನ್ನ ಬಳಿ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಇರುವುದು. ಅದರ ಹಿಡಿತಕ್ಕೆ ಸಿಕ್ಕಿದರೆ ಮದಸಿದ ಹಾರೆ ಕಾಲಿಗೆ ಸಿಕ್ಕಿದ ಬಾಳೆಹಣ್ಣಿನಂತೆ ನಚ್ಚುಗುಚ್ಚಾಗಿ ಹೋದರು ಆ ಬಡ ಪಾಂಡವರು. ಏನು ಪುರುಷೋತ್ತಮನೇ? ಯಾರಿಗೆ ಪುರುಷೋತ್ತಮನು? ರಾಜಾದಿರಾಜನು ನಾನಿರುವಾಗಿ ಆತನ ಕಾಯುವ ಗೊಲ್ಲನು ನೆಟ್ಟಿಗೆ ನನ್ನರ ಮನೆಗೆ ಬಾರದೆ ತನ್ನ ಹುಟ್ಟುಗುಣ ಅನುಸಾರವಾಗಿ ಈ ವಿದುರನ ಮೂರ್ಖನ ಜೋಪಡಿಗೆ ದಯಮಾಡಿಸಿದಂತೆ ಆ ಗೊಲ್ಲ ಸಹೋದರ ದುಶ್ಯಾಸನ ಅಗ್ರಜ ವಿಜಯರಾಜನೊಡನೆ ನಮ್ಮನ್ನು ಮೆರೆತಿರುವ ಇಂಥ ತಿರಸ್ಕರಿಸಿದ ಮಾತುಗಳನ್ನು ಆಡ್ತಿರುವ ಈ ದಾಸಿಪುತ್ರನನ್ನು ಈ ಸಭೆಯಿಂದ ಆಚೆಗೆ ಹೊರಡಿಸು. ಅಗ್ರಜ ಮೈಕ್ ಕೊಡಪ್ಪ ಅಲ್ಲೇ ಬಾ. ಮೈಕ್ ಆನ್ ಮಾಡು ಅಂತ ಹೇಳು. ಮೈಕ್ ಆನ್ ಆದರಿಸುವವನ ಮದವಾದಿಕ್ಕರಿಸಿ ಅಗ್ರಜ ಸಹೋದರ ಆದರಿಸುವವನ ಮದವಾದಿಕ್ಕರಿಸಿ ಸದುವೇಷಧಾರಿ ವಿದುರನ ಬಳಿ ಹೋದ ಬಳಿಕ ಬಲ್ಲೆಯಾಯಿನು ಅಗ್ರಜ ಬಲ್ಲೆಯಾಯಿನು ಅಗ್ರಜ ಕಶಪಾದಿಸುತ್ತರ ಮೃಗಗಳಂತೆ ಕೊಂದು ಕಶಪಾದಿಸುತ್ತರ ಮೃಗಗಳಂತೆ ಕೊಂದು ಸದುವೇಷಧಾರಿ ವಿದುರನ ಬಳಿ ಹೋದ ಬಳಿಕ ಬಲ್ಲೆಯ ನೀನು ಅಗ್ರಜ ಬಲ್ಲೆಯ ನೀನು ಅಗ್ರಜ ಅಗ್ರಜ ಸಹೋದರ ಅದೇಕೆ ಅಗ್ರಜ ಅಂಗರಾಜ್ಯಾಧಿಪತಿಯಾದ ಕರ್ಣನಿರಲಿಲ್ಲವೇ? ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳು ಹೇಳುವಾಗ ಅದರ ಚಿಂತೆ ನಮಗೇಕೆ? ಏನು ಚಿಕ್ಕಪ್ಪ ವಿದುರ ಮಾವಚರು ವಿದುರ ಪುರುಷೋತ್ತಮನು ದಯಮಾಡ್ತಿರುವನೆ. ಯಾರಿಗೆ ಪುರುಷೋತ್ತಮನು? ರಾಜಾದಿರಾಜನು ನಾನಿರುವಾಗಿ ಆತನ ಕಾಯುವ ಗೊಲ್ಲನು ನೆಟ್ಟಿಗೆ ನನ್ನರ ಮನೆಗೆ ಬಾರದೆ ತನ್ನ ಹುಟ್ಟುಗುಣ ಅನುಸಾರವಾಗಿ ಈ ವಿದುರನ ಮುರುಕುಲು ಜೋಪಡಿಗೆ ದಯಮಾಡಿಸಿದಂತೆ ಆ ಗೊಲ್ಲ ಸುಯೋಧನ, ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಬರುತ್ತಿರುವನಲ್ಲದೆ ನಿನ್ನಲ್ಲಿ ಯಾಚನೆಗಾಗಿ ಅಲ್ಲ. ಏನು ಹೇಳಿದೆ ವಿದುರ? ಪಾಂಡವರಿಗೆ ಅರ್ಧ ರಾಜ್ಯವನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕೆ? ಆ ವಿಷಯವನ್ನು ಆ ನಿನ್ನ ಕಪಟಿಯಾದ ಗೊಲ್ಲ ಕೃಷ್ಣನಿಗೆ ತಿಳಿಸಲಾರೆಯ ಈ ನೀತಿ ವಚನಗಳನ್ನು? ಮೂರ್ಖನಾದ ನಿನಗೆ ಶ್ರೇಯಸ್ಸು ಎಲ್ಲಿ ಬರುವುದು? ವೀರಾದಿ ವೀರರಿಂದ ಪರಿವೃತ್ತನಾದ ಈ ಚಕ್ರವರ್ತಿಗೆ ಈ ದಾಸಿಪುತ್ರನ ಮಾತುಗಳು ಅನವಸಕ. ಸಹೋದರ ದುಶ್ಯಾಸನ ಅಗ್ರಜ ಹಿರಿಯನೆಂದು ಸುಮ್ಮನಿದ್ದರೆ ಮಿತಿ ಮೀರಿ ಮಾತನಾಡುತ್ತಿರುವನು. ಈ ವಿದುರನನ್ನು ಈ ಸಭೆಯಿಂದ ಆಚೆಗೆ ಹೊರಡಿಸು. ವಿದುರ ಹಿರಿಯನೆಂದು ಸುಮ್ಮನಿದ್ದರೆ ಮಿತಿ ಮೀರಿ ಮಾತನಾಡುವಂತೆ ಸಭೆಯನ್ನು ಬಿಟ್ಟು ಹೊರಟು ಹೋಗು. ಛೀ ಅವಿವೇಕಿ, ನನ್ನನ್ನು ಈ ಸಭೆಯಿಂದ ತಳ್ಳುವಷ್ಟು ಸಾಮರ್ಥ್ಯ ನಿನಗಿರುವುದೇ? ಅಗ್ರಜ ಸಹೋದರ ದುರ್ಯೋಧನ, ಚೆನ್ನಾಗಿ ಯೋಚಿಸು. ಅಂದು ದ್ರೌಪದಿಯ ವಸ್ತ್ರಾಪಹರಣ ಕಾಲದಲ್ಲಿ ಭೀಮಸೇನನು ಮಾಡಿದ ಪ್ರತಿಜ್ಞೆಯಂತೆ ನಿನ್ನನ್ನು ಆಧರಿಸಬೇಕೆಂದು ಈ ಬಿಲ್ಲು ಬಾಣಗಳನ್ನು ಇಟ್ಟುಕೊಂಡಿದ್ದೆನು.
ಆದರೆ ಈ ಬಿಲ್ಲು ಬಾಣಗಳಿಂದ ಆಗಬೇಕಾದ ಕಾರ್ಯವೇನೂ ಇಲ್ಲ. ಇದು ನಿನ್ನ ಎದುರಿನಲ್ಲೇ ಮುರಿದು ಬಿಸಾಡುವೆನು. ಇದು ನನ್ನ ಅಭಿಮತ. ಪ್ರಮಾದವಾಯಿತು. ವಿಧಿಗಳನ್ನು ಹಾಸುಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡೆಯಲ್ಲ ಕರ್ಣ. ಯೋಧನ. ಈ ದಾಸಿಪುತ್ರನ ಗೊಡ್ಡು ಬೆದರಿದ ಮಾತುಗಳಿಗೆ ಭಯಪಡುವುದೇ ಕರ್ಣ. ಕೇಳು ಕರ್ಣ. ದುರದೊಳ್ಪಾಟನ ಶಿರವಂ ತರಿದೋ ದುರದೊಳ್ಪಾಟನ ಶಿರವಂ ತರಿದು ದರುಣಿಗೆ ಉರುಳುಪೆ ನೆನುತೇ ಮಹೇಶ್ವರನ ಕುವರಂ ಮೆಚ್ಚಿಸಿ ಮಹೇಶ್ವರನ ಕುವರಂ ಮೆಚ್ಚಿಸಿ ವರಶಾಪವಂ ತಿಳಿದು ನಿನಗೆ ಸರಿ ಸಮನಾರಿಗರೈ ಕರ್ಣ. ಕರ್ಣ, ಈ ದಾಸಪುತ್ರನು ಯಾವ ಕಾಲದಲ್ಲಿ ಬೆಲ್ಲನ್ನು ಎದೆ ಏರಿಸಿ ಯುದ್ಧ ಮಾಡಿರುವನೆ, ಇಲ್ಲ ಮಾಡಬಹುದವನೇ. ಸಾಕು ಸುಮ್ಮನಿರ ಮಿತ್ರ. ಈಗ ದೂತನಾಗಿ ಬರುವ ಗೊಲ್ಲ ಕೃಷ್ಣನಿಗೆ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿದ್ದೇವೆ. ಕೂಡಲೇ ಈ ಸಭೆಯನ್ನು ಬಿಟ್ಟು ಹೊರಕ್ಕೆ ಹೋಗಬೇಕಾಗುವುದು. ಎಚ್ಚರವಿರಲಿ ಸಹೋದರ. ಸಹೋದರ, ಎಲ್ಲಿ ನಮ್ಮ ಸೈನ್ಯದ ಅಧಿಕಾರಿ ಪಟ್ಟಿಯನ್ನು ಕೊಡು. ಆ ಗೊಲ್ಲನು ಬಂದಾಗ್ಗೆ ನಾನು ಅದನ್ನೇ ನೋಡ್ತಾ ಕೂತಿರುವೆನು. ಅಗ್ರಜ, ಇದು ನಮ್ಮ ಸೈನ್ಯಾಧಿಕಾರಿಗಳ ಪಟ್ಟಿ. ಅದೇ ಅದು ಮಾತು ಹೇಳಿದ್ನಲ್ಲ. ಕುರುಗಾತಕರ ಕೊಲ್ವೆ ಭೂತ ಬೇತಗಳಿಗೆ ಔತಣ ಮಾಡಿ ಅಗ್ರಜ, ಭೂತ ಬೇತಗಳಿಗೆ ಔತಣ ಮಾಡಿ ಮೀರಿದ ವೈಭವದಿಂದಲೇ ಕೂಡಿ ಮೀರಿದ ವೈಭವದಿಂದಲೇ ಕೂಡಿ ಗೋರಾಜ್ಯವನ್ನು ಮಾಡುವೆ ನಾನು. ಕುರುಗಾತಕರ ಕೊಲ್ವೆ ಅಣ್ಣ. ಅದೇ ತಾನೆ ಕೃಷ್ಣ. ನಮಸ್ಕಾರ ಮಾಡಬೇಕು. ಎಲ್ರಿ ಭೀಷ್ಮ ಹೇಳಿಲ್ವೇ ನಿನಗೆ? ಎಲ್ಲ ಭೀಷ್ಮ ದ್ರೋಣಾದಿಗಳೇ, ನಿಮಗೆ ಮಂಗಳವಾಗಲಿ. ಹಾ ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸುತ್ತಿರುವಾಗ ಈ ದುರಂಕಾರಿಯಾದ ದುರ್ಯೋಧನನು ನನ್ನನ್ನು ನೋಡಿದರೂ ನೋಡದಂತೆ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ಬಂದು ನನ್ನ ಪಾದದ ಮೇಲೆ ಬೀಳುವಂತೆ ಮಾಡುವೆನು. ಏ ಯೋಗಮಾಯೆ, ಜಾಗರೂಕಳಾಗು. ಭಾವ ಚಕ್ರವರ್ತಿ, ರಾಜಾಧಿರಾಜನಾದ ನೀನು ದೂತನಾಗಿ ಬಂದಿರುವ ನನಗೆ ಈ ರೀತಿ ನಮಸ್ಕರಿಸುವುದೇ? ಛೇ, ನಾನೇ ನಿನ್ನ ಬಳಿಗೆ ಬರುತ್ತಿದ್ದನಲ್ಲಯ್ಯ. ತಾನಾಗಿ ಬಂದು ನಮಸ್ಕರಿಸಿದೆಂದು ಹೆಮ್ಮೆಗೊಳ್ಳಬೇಡ. ಅದು ಆಗಿರಲಿ, ನೀನು ಬಂದ ಸಮಾಚಾರವನ್ನು ತಿಳಿಸುವೆನು. ಕೃಷ್ಣ, ಸುಮ್ಮನೆ ಕಂಠ ಶೂನ್ಯದ ಮಾತುಗಳಿಂದ ಪ್ರಯೋಜನವಿಲ್ಲ. ಪೀಠವು ಸಿದ್ಧವಾಗಿರುವುದು, ವಿರಾಜಿಸು. ಕೃಷ್ಣ, ಸ್ತ್ರೀಯರ ಗಾನನೃತ್ಯಗಳೆಂದರೆ ಬಹಳ ಪ್ರಿಯವಾದದ್ದಲ್ಲವೇ? ಇದ್ದರೂ ಇರಬಹುದೇನು? ಇದ್ದೇ ಇದೆ. ಸಹೋದರ ದುಶ್ಯಾಸನ, ಅಗ್ರಜ, ನಮ್ಮ ಆಸ್ಥಾನ ಭವನದಲ್ಲಿ ಗಾನ ನೃತ್ಯಗಳನ್ನು ಸಿದ್ಧವಾಗಲಿ. ಸಹೋದರ ಅಪ್ಪಣೆ ಅಗ್ರಜ.
ಯಾರಲ್ಲಿ ನರ್ತಕಿರನ್ನು ಬರ ಮಾಡಿ ಹುಕೊಂಬಲಿ ಸಹೋದರ ನಾಗರಾಜ ಕರುನಾಡ ಗುರುವು ಪರಮೇಶ್ವರ ಕರುನಾಡ ಗುರುವು ಪರಮೇಶ್ವರ ಗುರುವಂಶ ಕುಲ ತಿಲಕ ಮುಕುಟೇಶ್ವರ ಧೀರ ಬರ ಕುರುವಂಶ ಕುಲ ತಿಲಕ ಮುಕುಟೇಶ್ವರ ಧೀರ ಕರುನಾಡ ಗುರು ಪರಾಜೇಶ್ವರ ಸಹೋದರ ಬರ ಸಹೋದರ ತ್ರಿಭುವಗಂಕರ ರೂಪ ಮನೋಹರ ತ್ರಿಭುವಗಂಕರ ರೂಪ ಮನೋಹರ ಚಾಪ ವಿದ್ಯೆಯ ಬಲ್ಲ ಕನ್ನಡ ವರ ಪಾಪ ತ್ರಿಭುವಗಂಕರ ರೂಪ ಮನೋಹರ ಶಾಪ ವಿದ್ಯೆಯ ಬಲ್ಲ ಕನ್ನಡ ವರ ಪಾರ್ಥ ಸೋದರ ಮಾಮನ ವಿದತಿ ಚತುರ ಕೌರವೇಶ್ವರ ಸೋದರ ಮಾಮನ ವಿದತಿ ಚತುರ ಸೋದರ ಮಾವನ ವಿದತಿ ಚತುರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ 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 ಬಲ್ಲವ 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 ಬಲ್ಲ ಈ ಜಗ ಈ ಜಗ ಈ ಜಗ ಈ ಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಕರುನಾಡ ಗುರು ಪರಾಜೇಶ್ವರ ನೀಲವರ್ಣಧಾರೆ ಕೊಳಲನಾದದಿ ಜಗವನೆಲ್ಲ ಮೊರಳುಗೊಳ್ಪ ಹರಿ ಹರಿ ಕೃಷ್ಣ
ನರ್ತಕಿ ಏಯ್! ಮತ್ತೊಮ್ಮೆ ಬಲೆ ಬಲೆ ಸಹೋದರ ಬಲ ಸಹೋದರ ದುಶ್ಯಾಸನ ಫಲ ಫಲ ಭೀಮನಿಗಿವನು ಕಡುವೈರಿ ನಮ್ಮ ಹಲಸಿನ ಪುರಧೊಡೆಯ ಗದಧಾರಿ ಇವನಿಗೆ ಸಾಟಿ ಯಾರಿಗರಯ್ಯ ಇವನಿಗೆ ಸಾಟಿ ಯಾರಿಗರಯ್ಯ ಇವನಿಗೆ ಸಾಟಿ ಯಾರಿಗರಯ್ಯ ಕರುನಾಡ ಕುರುಪರಾಜೇಶ್ವರ ಕುರುವಂಶ ಕುಲ ತಿಲಕ ಮಗುಡೇಶ್ವರ ಕರುನಾಡ ಕುರುಪರಾಜೇ Dimida kajadu taka dimida kajadu taka dimida kajadu tam tam tam. Taka dimida kajadu taka dimida kajadu taka dimida kajadu tam tam tam. Taka dimida kajadu dimida kajadu tam tam tam. Taka dimida kajadu taka dittaga jam tajam tari taga dittaga naga jam tajam tari tagita dedi mita kita dedi minda hojanu tagita dedi kita dedi mita hojanu ಸಹೋದರ ಫಲ ಫಲ dittaga naga jam tajam tari taga dittaga naga jam tajam tari tangad digdar tangad digdar tangad digdar ಭಲೆ ಭಲೆ ಜನ ಹಲೋ ಹಲೋ ಭಲೆ ಸಹೋದರ ಭಲೆ
ಬಂದ ಮುಖ್ಯ ಉದ್ದೇಶವೇನೆಂಬುದು ಸಭೆಗೆ ತಿಳಿಸಬಹುದು. ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವ ಪಕ್ಷಿಯರೇ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಇಲ್ಲಿಗೆ ಬಂದಿರುವೆನು. ಅವರು ಕಳಿಸಿರುವ ಸಂದೇಶವನ್ನು ತಮ್ಮ ಮುಂದಿಡುವುದೇ ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯ ರಾಜಕಾರ್ಯ ವ್ಯವಸ್ಥೆಯು ಇಂದು ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಗಳನ್ನು ಅನುಗ್ರಹಿಸಿ ಗಮನಿಸಬೇಕು. ಈ ವಿಷಯದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಮುಂತಾದ ಭಾವನೆಗಳನ್ನು ತ್ಯಜಿಸಿ ನೀವು ತೀರ್ಪು ನೀಡಬೇಕು. ಹಾಗೆ ಮಾಡದೆ ಹೋದರೆ ಮುಂದೊದಗುವ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗುವಿರಿ. ಕಪಟ ಜೂತ್ಯದಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರಾದ ಪಾಂಡವರು ವಾಗ್ದಾನದಂತೆ ವನವಾಸ, ಅಜ್ಞಾತವಾಸಗಳನ್ನು ಮುಗಿಸಿ ಹಿಂದಿರುಗಿದರಲ್ಲವೇ? ಬಾಲ್ಯದಿಂದಲೂ ನೀವು ಅವರ ಮೇಲೆ ತೋರಿದ ದೀರ್ಘ ವೈರವವನ್ನು ಮರೆಯಲು ಸಿದ್ಧರಿದ್ದಾರೆ. ವಿಷಭೋಜನ, ಸರ್ಪಬಂಧ, ಕಪಟ ಜೂತ್ಯ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪರಣ ಇಂತಹ ಮಹಾಪಾಪಗಳನ್ನು ಮನ್ನಿಸಿ ತಮಗೆ ಸಲ್ಲಬೇಕಾದ ಅರ್ಧ ರಾಜ್ಯಕ್ಕಾಗಿ ತಮ್ಮಲ್ಲಿ ಯಾಚಿಸುತ್ತಿರುವಾಗ ಇಂತಹ ಸುಸಮಯವನ್ನು ವ್ಯರ್ಥಗೊಳಿಸಬೇಡಿ. ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ. ಕೌರವೇಶ್ವರ, ಕೃಷ್ಣ, ಅವರು ಕಳಿಸಿರುವ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿರುವೆನು. ಮುಂದಿನ ವಿಚಾರ ಅವಿಚಾರಗಳನ್ನು, ಕರ್ತವ್ಯಗಳನ್ನು ಪ್ರಜ್ಞಾವಂತರಾದ ನಿಮ್ಮೆಲ್ಲರಿಗೂ ಸೇರತಕ್ಕದ್ದು. ಧೃತರಾಷ್ಟ್ರ ಪ್ರಿಯ ಪುತ್ರರೇ, ದ್ರೋಣಾದಿ ಪ್ರಮುಖರೇ, ಶ್ರೀಕೃಷ್ಣ ಪರಮಾತ್ಮನು ನಿರೂಪಿಸಿದ ರಾಜಕಾರ್ಯವನ್ನು ನೀವೆಲ್ಲರೂ ಕೇಳಿದಿರಲ್ವೇ? ಅದರಂತೆ ನಡೆಯುವಿರೆಂದು ನನ್ನ ನಂಬಿಕೆ. ಹೊಸದು ಸುಯೋಧನ, ಸಮಯವು ಅಭಾವವಾದುದರಿಂದ ವಿಷವೂ ಅಮೃತವೂ ವಿಷವಾಗುವುದು. ಆದ್ದರಿಂದ ನನ್ನ ಮಾತನ್ನು ಕೇಳು. ಪಾಂಡವರಿಗೆ ಸಲ್ಲಬೇಕಾದ ಆದ ರಾಜ್ಯವನ್ನು ಕೊಟ್ಟು ವೈಭವದಿಂದ ಈ ದಳೆಯರ ನಾಳು. ಇದೇ ನನ್ನ ಅಭಿಮತ. ಯಾರು? ಕೇಶವ, ನೀನು ಹೇಳುತ್ತಿರೋ ಮಾತು ಧರ್ಮಾರ್ಥವಾಗಿ ನ್ಯಾಯಬದ್ಧವಾಗಿ ಇರೋದು ಪರಮಾತ್ಮ. ಕುಮಾರ ದುರ್ಯೋಧನ, ವಾಸುದೇವನ ಮಾತನಂತೆ ಪಾಂಡವರಿಗೆ ನ್ಯಾಯಬದ್ಧವಾಗಿ ಬರಬೇಕಾದ ರಾಜ್ಯವನ್ನು ಕೊಟ್ಟು ಸಂಧಿಗೆ ಸಮರಿಸಿ ಚಿರಕಾಲವಾದರೂ ರಾಜ ಬರಮಾಡಿಸಿರೋದನ. ಯಾರು? ಚಿಕ್ಕಪ್ಪ ವಿದುರಮಾಶ್ಯರು. ನನಗೆ ಉಪದೇಶ ಮಾಡುವುದರಲ್ಲಿ ನೀವೊಬ್ಬರು. ನಡೆಯಲಿದ್ರ ನಿನ್ನ ಅರಣ್ಯ ರೋದನೆಯೇ ನಡೆಯಲಿ. ಚಿಕ್ಕಪ್ಪ, ಆ ನೀತಿಯನ್ನು ಆ ಪಾಂಡವರಿಗೆ ಏಕೆ ತಿಳಿಸಲಿಲ್ಲ? ನಿನಗಾಗಲಿ ಕೃಷ್ಣನಿಗಾಗಲಿ ನನ್ನೊಬ್ಬನ ಮೇಲೆ ಮಾತ್ರ ಇಷ್ಟೊಂದು ದ್ವೇಷವೋ? ಆ ಪಾಂಡವರು ನಿರ್ದೇಶಕರಲ್ಲವೇ? ಸುಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಗ್ರಹದ, ದುರಂಕಾರದ, ದುಸ್ಸವಾಸದ, ದುರಾಸೆಯದ ದುರಾಭಿಮತ. ವಿಚಾರ ಮಾಡು ಕೌರವೇಶ್ವರ. ಕೃಷ್ಣ, ರಾಜ್ಯದ ವಿಷಯ ವಿನಃ ಮತ್ತೇನು ಬೇಕಾದರೂ ಕೇಳಿದ್ರು ನಾನು ನಿನಗೆ ಮದುವೆ ತಿಳಿಸಲಿಲ್ಲ. ರಾಜ್ಯವನ್ನು ಸಂಪಾದಿಸುವುದು ಯಾಚನೆಯಿಂದಲ್ಲ ಕೃಷ್ಣ. ಶಸ್ತ್ರಾಸ್ತ್ರಗಳ ಸಮ್ಮುಖದಲ್ಲಿ ಯುದ್ಧರಂಗದಲ್ಲಿ ಯುದ್ಧ ಮಾಡಿಯೇ ತೆಗೆದುಕೊಳ್ಳಲಿ ಅವರ ಅರ್ಧ ರಾಜ್ಯವನ್ನು. ಆಗ್ರಜ, ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು. ಈ ಗುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಗೋಪಾಗ್ನಿ ಜ್ವಾಲೆಯು ಇಂಥ ಶುದ್ಧ ಬಿರು ಮಾತುಗಳಿಂದ ಶಾಂತವಾಗುವುದಿಲ್ಲ. ಆಗ್ರಜ, ಭಲೆ ಸಹೋದರ, ಭಲೆ. ಕೃಷ್ಣ, ದುಶ್ಯಾಸನ, ಆ ನಿನ್ನ ಪಾಂಡವರ ಸೈನ್ಯ ಸಮೂಹವನ್ನು ಕರಗಿ ಬಿಡಬಲ್ಲ ಈ ಗಂಡುಗಳಿಗೆ. ಆ ಪುಂಡ ಭೀಮನ ಗುಂಡಿಗೆಯನ್ನು ಸೀಳಲು ಸದಾ ಸಿದ್ಧ ಈ ದುಶ್ಯಾಸನ. ಹೋಗು, ಸಮರವೇ ಸಿದ್ಧ. ಕುತ್ಕೋಬಾ, ಕುತ್ಕೋಬಾ. ಕೌರವೇಂದ್ರ, ಕೌರವೇಂದ್ರ,
ಹುಳಿ ಗುಟ್ಟುವೆ ಹುಳಿ ಗುಟ್ಟುವೆ ಹುಡಿ ಗುಟ್ಟುವೆ ನಾನೀಗ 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 ಗುಚ್ಚುತ್ತ ಪುಡಿ ಪುಡಿ ಗುಟ್ಟುವೆ ಅಚ್ಚುತ ಗುಚ್ಚುತ ಪುಡಿ ಪುಡಿ ಗುಟ್ಟುವೆ ಪುಡಿ ಗುಟ್ಟುವೆ ನಾನೀಗ ಪುಡಿ ಗುಟ್ಟುವೆ ನಾನೀಗ ಪುಡಿ ಗುಟ್ಟುವೆ ನಾನೀಗ ಮರ ಶಿಲೆಗಳ ಪರದಲ್ಲಿ ಮರ ಶಿಲೆಗಳ ಪರದಲ್ಲಿ ಗುಟ್ಟುವೆ ನಾನೀಗ ಗುಟ್ಟುವೆ ನಾನೀಗ ಗುಟ್ಟುವೆ ನಾನೀಗ ಮುಂಡಗಳ ಚಂಡನಾಡುವೆ ಮುಂಡಗಳ ಚಂಡನಾಡುವೆ ಗುಟ್ಟುವೆ ನಾನೀಗ ಗುಟ್ಟುವೆ ನಾನೀಗ ಗುಟ್ಟುವೆ ನಾನೀಗ ಅಡಿಯೋಳ್ ಗಟ್ಟಿ ಪುಡಿ ಪುಡಿ ಗುಟ್ಟಿ ಅಡಿಯೋಳ್ ಮೆಟ್ಟಿ ಪುಡಿ ಪುಡಿ ಗುಟ್ಟಿ ಗುಚ್ಚುತ ಪುಡಿ ಪುಡಿ ನಚ್ಚುತ ಗುಚ್ಚುತ ಪುಡಿ ಪುಡಿ ಗುಟ್ಟುವೆ ಪುಡಿ ಗುಟ್ಟುವೆ ನಾನೀಗ ಪುಡಿ ಗುಟ್ಟುವೆ ನಾನೀಗ ಪುಡಿ ಗುಟ್ಟುವೆ ನಾನೀಗ ಕೌರವೇಂದ್ರ ಆ ಹೇಳಿ ಪಾಂಡವರಿಗೆ ಸೂಜು ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ ಕೌರವೇಂದ್ರ. ಏಕೆ ಸಿಂಧರಾಜ? ಏಕೆಂದರೆ ಆ ಪಾಂಡವರು ನಮಗೆ ಮಾಡಿದ ಕೃತ್ಯಗಳನ್ನು ನೆನೆಸಿಕೊಂಡರೆ ಅಪ್ಪಪ್ಪ ಈಗಲೇ ಎಚ್ಚರವೆಂದಪ್ಪ ಮುಖ್ಯರಿವಾದ ಕೌರವೇಂದ್ರ. ಬೋರ್ಗರೆದು ನುಗ್ಗುವ ಪ್ರವಾಹವನ್ನು ಪ್ರತಿರೋಧಿಸಬಲ್ಲೆ, ಕಾಲ್ಗಿಚ್ಚನ್ನು ಕಾಲಿನಲ್ಲಿ ಕಟ್ಟಿ ನಿಲ್ಲಬಲ್ಲೆ, ಬರಸಿಡಿಲ ಬಡಿತವನ್ನು ಬರಿ ಮುಚ್ಚಲು ಬೀಳಬಲ್ಲೆ. ಆದರೆ ಆ ಪಾಂಡವರು ಮಾಡಿದ ಅವಮಾನಗಳನ್ನು ಸಹಿಸುವುದಿಲ್ಲ. ಇನ್ನು ಆ ಪಾಂಡವರ ರಕ್ಷಣೆಗೋಸ್ಕರ ತ್ರಿನೇತ್ರನ ಉರಿಗಣ್ಣಿ ತ್ರಿವಿಕ್ರಮನ ಸುದರ್ಶನವೇ ಅಡ್ಡವಾಗಿ ಅವರ ರುಂಡ ಮುಂಡಗಳನ್ನು ಚೆಂಡಾಡಿ ರಣಚಂಡಿಗಳನ್ನು ಮಾಡಿಸುತ್ತಿದ್ದಾರೆ. ಕೌರವೇಂದ್ರ, ಕೃಷ್ಣ ಸೇನಾಧಿಪತಿ, ನೀನು ಬಂದ ದಾರಿಗೆ ಸುಂಕವಿಲ್ಲವೆಂದು ನಿನ್ನ ದಾರಿಯನ್ನು ಹಿಡಿದರೆ ಒಳ್ಳೆಯದು. ಇಲ್ಲವಾದರೆ ಈ ನನ್ನ ಗದೆಯಿಂದ ಹುಡಿ ಹುಡಿ ಹಾರಿ ಹೋಗೋದು. ಕೃಷ್ಣ, ನೀನು ಇಲ್ಲಿ ಸರಸವಾಡಲು ಇದು ಗೋಪಿಕಾಂಗನೆಯರ ನಂದನವನವಲ್ಲ. ನೀನು ಇಲ್ಲಿ ತಿನ್ನಲು ಬೆಣ್ಣೆ ಮುದ್ದೆ ಇಲ್ಲ ಕೃಷ್ಣ. ಇಲ್ಲಿ ನಿನ್ನ ಮಾತನ್ನು ಕೇಳಲು ನಾವು ಯಾರು ಕೈಗಳಿಗೆ ಭಯಪಟ್ಟಿಲ್ಲ ಕೃಷ್ಣ. ಬಲೆ ಬಲೆ ಸೈಂಧವ ಅಗ್ರಜ ಸಹೋದರ ಕೃಷ್ಣ, ಮತ್ತೊಮ್ಮೆ ಹೇಳುತ್ತಿರುವೆನು, ನಿನ್ನ ದಾರಿ ಹಿಡಿದರೆ ಸರಿ, ಇಲ್ಲವಾದರೆ ಈ ನನ್ನ ಗದೆಯಿಂದ ಚೀರಾಗುವುದು ಕೃಷ್ಣ. ಎಚ್ಚರ ಎಚ್ಚರ ತಪ್ಪಿದರೆ ಆಚೆ. ಇರಲಿ. ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆದರೆ ಆ ನನ್ನ ಪರಮ ವೈರಿಯಾದ ಅರ್ಜುನನ ಮೇಲೆ ನನ್ನ ಹಗೆಯು ತೀರದ ಹೊರತು ಈ ರಾಜನಿಗೆ ಮೃಷ್ಟಾನವು ರುಚಿಸುವುದಿಲ್ಲ. ರಾಜೇಂದ್ರ, ಭಲೆ ಕರ್ಣ ಭಲೆ. ಚಲಿಸದೋ ರಾಜೇ ಪಂಥ ವ್ಯರ್ಥ ನುಡಿಗಾಳೆ ಚಲಿಸದೋ ರಾಜೇ ಪಂಥ ವ್ಯರ್ಥ ನುಡಿಗಾಳೆ ಮಥಿಗಟ್ಟೆ ನುಡಿವೇಳೆ ಮಹಾರಾಜ
ಗರುಡ ಪಾರ್ಥನ ಶಿರವಂ ಹರಿಯ ತನಕ ಗರುಡ ಪಾರ್ಥನ ಹರಿಯ ತನಕ ಭಲೆ ಭಲೆ ಕರ್ಣ ಅಗ್ರಜ ಗರುಡ ಪಾರ್ಥನ ಶಿರವಂ ಹರಿಯ ತನಕ ಶಾಂತಿ ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು. ಆದರೆ ನಮ್ಮಂತ ಛತ್ರ ವೀರರಿಗಲ್ಲ. ಕರ್ಣ ಕರ್ಣ ನೀನು ಸಹ ಇವರಂತೆಯೇ ಮಾತನ್ನಾಡುತ್ತಿರುವೆಯಲ್ಲ, ಇದು ನ್ಯಾಯವೇ? ಅರ್ಜುನನ ಮೇಲಿರುವ ವೈರತ್ವದಿಂದ ಇಡೀ ಕ್ಷತ್ರಿಯ ಕುಲವನ್ನೇ ಬಲಿಕೊಡಲು ಹೊರಟಿರುವೆಯಲ್ಲ, ಇದು ನಿನಗೆ ನ್ಯಾಯವೇನಯ್ಯ? ಪರಮಾತ್ಮ ಕರ್ಣ ಹೇಳುವೆನು ಕೇಳು. ಸ್ವಾರ್ಥ ಸಾಧನಕ್ಕಾಗಿ ಅರ್ಧ ರಾಜ್ಯದ ನೆಪವೇ ಕೃಷ್ಣ. ಕರ್ಣ ಸ್ವಾರ್ಥ ಸಾಧನಕ್ಕಾಗಿ ಅರ್ಧ ರಾಜ್ಯದ ನೆಪವೇ ದಾತನಾಗಲು ಬಂದು ಏಕೆ ದೂತನಾಗೆ ಹಿತ ಬಯಸಿ ಕೆಣಕಿ ಒಳೆಯುವುದೇ ವೀರ. ಕೃಷ್ಣ ಕರ್ಣ ಸಲ್ಲದು ನಿನಗೆ ವಲ್ಲಭನೇ. ಸಲ್ಲದು ನಿನಗೆ ವಲ್ಲಭನೇ. ಎಲ್ಲ ವಿಷಯವ ಅರಿತವನೇ. ಸಲ್ಲದು ನಿನಗೆ ವಲ್ಲಭನೇ. ಕೃಷ್ಣ ಕರ್ಣ ಪಾಂಡು ತನ್ನಯ್ಯರ ಇದವನು ಬಯಸುತ್ತ. ಕೃಷ್ಣ ಕರ್ಣ ಪಾಂಡು ತನ್ನಯ್ಯರ ಇದವನು ಬಯಸುತ್ತ. ಪಾಂಡು ತನ್ನಯ್ಯರ ಕೃಷ್ಣ ಮಾಧವ ಕೃಷ್ಣ ಕರ್ಣ ಪಾಂಡು ತನಯನ ಹಿತವನ್ನು ಬಯಸುತ್ತ. ಪಾಂಡು ತನಯನ ಹಿತವನ್ನು ಬಯಸುತ್ತ. ಸಂಧಿಯ ನಾಟಕವಾಡಲು ಸರಿಯೇ. ಸಂಧಿಯ ನಾಟಕವಾಡಲು ಸರಿಯೇ. ಸಲ್ಲದು ನಿನಗೆ ವಲ್ಲಭನೇ. ಎಲ್ಲ ವಿಷಯವ ಅರಿತವನೇ. ಸಲ್ಲದು ನಿನಗೆ ವಲ್ಲಭನೇ. ಕೃಷ್ಣ ಕರ್ಣ ಅಟವಂತರು ನಾವು ವಿಧ ವಿಧ ನೀತಿಗೆ. ಕೃಷ್ಣ ಕರ್ಣ
ಅಟವಂತರು ನಾವು ವಿಧ ವಿಧ ನೀತಿಗೆ ಅಟವಂತರು ನಾವು ಕೃಷ್ಣ ಮಾಧವ ಅಟವಂತರು ನಾವು ವಿಧ ವಿಧ ನೀತಿಗೆ ಅಟವಂತರು ನಾವು ವಿಧ ವಿಧ ನೀತಿಗೆ ದುರದಲು ಮಾತನ ಶಿರವನ ದುರದಲು ಮಾತನ ಶಿರವನ ಸಲ್ಲದು ನಿನಗೆ ಅಲ್ಲವನೇ ಎಲ್ಲ ವಿಷಯವ ಅರಿತವನೇ ಸಲ್ಲದು ನಿನಗೆ ಅಲ್ಲವನೇ ಬಲವನೇ ಕೃಷ್ಣ ಕರ್ಣ ನಿನ್ನ ಮಿತ್ರ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದಲೂ ಅರ್ಧ ರಾಜ್ಯವನ್ನು ಕೇಳಲು ಬಂದಿರುವೆಯಲ್ಲ ಆ ನಿನ್ನ ಧರ್ಮಕ್ಕಿಂತಲೂ ಈ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ತನುಮನಗಳನ್ನು ಅರ್ಪಿಸುವ ನನ್ನ ಧರ್ಮವೇ ಮೇಲಲ್ಲವೇ ಭಲೆ ಕರ್ಣ ಭಲೆ. ಯದುಪತಿ, ನಿನ್ನ ಕೃತಮ ಸಂಧಾನಕ್ಕೆ ನಾವು ಖಂಡಿತವಾಗಿ ಒಪ್ಪುವುದಿಲ್ಲ, ಒಪ್ಪಲಾಗದು. ಭಯ ಹಂಗಧಿಪತಿ ಭಯ, ನಿನ್ನ ಸಂಪದ ನುಡಿಗಳಿಂದ ನಿನ್ನ ಕಂಠ ಬಿಗಿದಂತ ಹೋಯಿತು. ಓಹೋ, ಮೇರೆ ಮೀರಿತು ಮದತ್ಪನ್ನರಾದ ಇವರೊಡನೆ ಮಾತನಾಡುವುದು ಅನುಚಿತ. ದುರ್ಯೋಧನ, ಕೃಷ್ಣ ಆದರೂ ಒಂದು ವಿಚಾರವನ್ನು ತಿಳಿಸುವೆನು ಕೇಳು. ಭಾರತ ಭೂಮಿ ಸಜೈಸಿ ದುರಾಸ. ಗೌರವೇಶ್ವರ, ಭಾರತ ಭೂಮಿ ಸಜೈಸಿ ದುರಾಸ ಸಮಾನ ಸೌರ್ಯ ನಿರಾಧಿಸುವ ಸಕೋದರ ನಿರಾಕರಿಸದಿರೈ. ಭಾರತ ಭೂಮಿ ಸಜೈಸಿ ದುರಾಸ ಜೈಸಿ ದುರಾಸ. ಗೌರವೇಶ್ವರ, ಕೃಷ್ಣ ವೈರ ಅರಸಿಗನಿ ಅನುಜಾತರ. ಗೌರವೇಶ್ವರ, ಕೃಷ್ಣ ಅರಸಿಗನಿ ಅನುಜಾತರ ದರೆಯನಿತ್ತು ಖ್ಯಾತಿ ಪಡೆ. ದರೆಯನಿತ್ತು ಖ್ಯಾತಿ ಪಡೆ ಸುಖಿಯಾದು ವೀರ. ಭಾರತ ಭೂಮಿ ಸಜೈಸಿ ದುರಾಸ ಸಮಾನ ಸೌರ್ಯ ಸಾಕಸ ನಿರಾಧಿಸುವ ಸಕೋದರ ನಿರಾಕರಿಸದಿರೈ. ಭಾರತ ಭೂಮಿ ಸಜೈಸಿ ದುರಾಸ ಜೈಸಿ ದುರಾಸ. ಭಾವ ಕೌರವೇಶ್ವರ, ಕೃಷ್ಣ ಕರ ಭೈರವನೇ ನೀಗಿ ಕೈರನೆಯ ತಾಳೈ. ಭೈರವನೇ ನೀಗಿ ಕೈರನೆಯ ತಾಳೈ. ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ವರಗುಣ ನಿರುತ. ಗೌರವೇಶ್ವರ, ಕೃಷ್ಣ ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣ ನಿರುತ. ಪರೇ ದೊರೆಯ ಭಾರತ ಭೂಮಿ ಸಜೈಸಿ ದುರಾಸ ಸಮಾನ ನಿರಾಧಿಸುವ ಸಕೋದರ ನಿರಾಕರಿಸದಿರೈ. ಭಾರತ ಭೂಮಿ ಸಜೈಸಿ ದುರಾಸ ಜೈಸಿ ದುರಾಸ. ಚಕ್ರವರ್ತಿ, ಗೌರವೇಶ್ವರ, ಕೃಷ್ಣ ಭೈರವನೇ ನೀಗಿನಿ ಕೈರನೆಯ ತಾಳೈ.
ಸುಗುಣ ಚರಿ ಕರುಣ ಭರಿತ ವರಗುಣ ನೆನೆಸಿ ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣ ನೆನೆಸಿ ಪರೇ ದೊರೆಯ ಭಾರತ ಭೂಮಿ ಸಜೈಸಿ ದಿವಸ ಸಮಾನ ಸೌರ್ಯ ಸಾಹಸ ನೀಲಾದಿಸುವ ಸಹೋದರ ನಿರಾಕರಿಸದಿರೈ ಭಾರತ ಭೂಮಿ ಸಜೈಸಿ ದಿವಸ ಜೈಸಿ ದಿವಸ. ಕೌರವೇಶ್ವರ ಕೃಷ್ಣ, ಈ ನಿನ್ನ ಗುರು ಹಿರಿಯರನ್ನು, ನಿನ್ನ ಸಹೋದರರನ್ನು, ಬಂಧು ಬಾಂಧವರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇ ಬಲಿ ಕೊಡುವೆ ಏಕೆ? ದಾನವ ವಿಜಯ ಯದುಪತಿಯು ಕೇವಲ ಪಾಂಡವರ ಸಲುವಾಗಿಯೇ ಅಲ್ಲ, ನಿಮ್ಮಗಳ ಸಲುವಾಗಿಯೂ ಮುಂದೊದಗುವ ಭೀಷಣ ಯುದ್ಧದಿಂದ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ನಾನಿಂದು ನಿಮ್ಮಲ್ಲಿ ಸಂಧಿ ಭಿಕ್ಷೆ ಬೇಡಲು ಬಂದಿರುವೆನು. ಭಿಕ್ಷ ಪ್ರದಾನವನ್ನು ಮಾಡು ಕೌರವೇಶ್ವರ. ಇದರಲ್ಲಿ ನನ್ನ ಅಪರಾಧವೇನು ಕೃಷ್ಣ? ಪಾಂಡವರು ಜೂಜಾಡಿ ರಾಜ್ಯ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ. ಸತ್ಯ ಪರಿಪಾಲನೆಗಾಗಿ ವನವಾಸ ಮಾಡಿದು ಆಧರ್ಮ ಕಾರ್ಯವೋ? ಹೇಳುವ ಅತ್ಯವ. ಈ ವಿಶಾಲವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ದುರ್ಯೋಧನನ ಹೊರತಾಗಿ ಮತ್ತಾರಿಂದಲೂ ಸಾಧ್ಯವಿಲ್ಲ. ಬಲೆ ಬಲೆ ರಾಜ. ಕೃಷ್ಣ, ಚಕ್ರವರ್ತಿ, ಈ ಕೆಚ್ಚದ ಕೌರವೇಶ್ವರನನ್ನು ಕೆಣಕಿ ಏಕೆ ಹಾಕಿದಳಲ್ಲ ಆ ನಿನ್ನ ಪಾಂಡವ ಸತಿ, ಅಂದೇ ತೊಟ್ಟೆನು ಛಲವನ್ನು ಬಿಡೆ, ನೆಲವನ್ನು ಕೊಡೆ ಕೃಷ್ಣ. ಹೇಳ್ಕೊಡ್ರಿ ಮಿಸ್ಟರ್ ಅವ್ರಿಗೆ, ಹೇಳ್ಕೊಡ್ರಿ ಮುಂದೆ ಅಂತ ಪಾಂಡವರಿಗೆ ಭಿಕ್ಷಾಕೃತಿಯೇ ವೇಗವಾದ ಜೀವನ. ಧರ್ಮ ಬಿರುಗಳಾದ ಅವರ ಕೈಯಲ್ಲಿ ವಿಫಲವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ದುರ್ಯೋಧನನ ಹೊರತಾಗಿ ಮತ್ತಾರಿಂದಲೂ ಸಾಧ್ಯವಿಲ್ಲ. ಸ್ಥಿರನಾಗು ಸುಯೋಧನ. ನಿನ್ನ ಅಭಿಷ್ಟವು ಯುದ್ಧವನ್ನೇ ಬಯಸುವುದೇ ಆದರೆ ನಾನು ಅಗತ್ಯವಾಗಿ ಅದನ್ನೇ ಹೊಂದುವೆನು. ಇದು ನಿನ್ನ ಯುದ್ಧವಲ್ಲ ಕೇಳು. ಭಯಂಕರ ಆತ್ಮಹತ್ಯೆ, ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ, ನಿನ್ನ ಅಪರಾಧಗಳೇನೆಂದು ಕೇಳುವೆಯಾ? ನಿನ್ನ ಅಪರಾಧಗಳು ಅಗಣ್ಯ. ರಾಜಸುಯೋಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುವಿದ ನೀನು ಈ ಶಕುನಿಯ ಸಲಹೆಯಂತೆ ವಿಧಿಷ್ಠರನ್ನು ಕಪಟ ಜೂತಕ್ಕೆ ಎಳೆತಂದಿದ್ದನ್ನು ಮರೆತೆಯ? ಸಹೋದರ ಪತ್ನಿಯನ್ನು ರಾಜಸಭೆಗೆ ಎಳೆತಂದು ನೀನು ಮಾಡಿದ ಅವ್ಯಾಚ ಅಪರಾಧವು ನಿನ್ನನ್ನು ಪ್ರಳಯ ಕಾಲದ ಧೂಮಕೇತುವಿನಂತೆ ನಿನ್ನ ನೀಚ ಕೃತಿಯು ನಿನ್ನನ್ನು ಹಿಂಬಾಲಿಸುತ್ತಿರುವುದೆಂಬುದನ್ನು ಮರೆಯಬೇಡ. ವಾರಣಾವತದ ಹರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ಈ ಸಂಪಾಸನ, ಸರ್ಪಬಂಧ ಇವೆಲ್ಲವನ್ನೂ ಮರೆತೆಯ? ಭೀಷ್ಮ, ದ್ರೋಣ, ಗುರು ಹಿರಿಯರ ಮಾತನ್ನು ನಿರಾಕರಿಸಿ ಅನ್ಯಾಚರಣೆಯಲ್ಲಿ ಪ್ರಸಿದ್ಧನಾದ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದಿಗೂ ಲಭಿಸಲಾರದು. ಅದು ನಿನ್ನ ಭ್ರಮೆ. ಕೆಚ್ಚಲು ಸರಿ, ಕಟ್ಟ ಕಡೆದಾಗಿ ಪಾಡಿಗಟ್ಟಲೇಬೇಕೆಂದು ಈ ಕೆಚ್ಚದ ಕೌರವೇಶ್ವರನನ್ನು ಕೆಣಕಿ ಏಕೆ ಹಾಕಿದವಲ್ಲ ಆ ನಿನ್ನ ಪಾಂಡವ ಅಂದೇ ತೊಟ್ಟೆನು ಛಲವನ್ನು ಬಿಡಿ, ನೆಲವನ್ನು ಕೊಡೆ ಕೃಷ್ಣ. ಹೇಳು ಕೃಷ್ಣ. ಸುಯೋಧನ, ಕೇಳು ಮುರಗರಿಯೇ ಹಠ ಮಾಡಿ ಗೆಲ್ಲಲಿ ರಾಜನ. ಕೃಷ್ಣ, ಚಕ್ರವರ್ತಿ, ಕೇಳು ಮುರಗರಿಯೇ ಹಠ ಮಾಡಿ ಗೆಲ್ಲಲಿ ರಾಜವ. ಛಲವನ್ನು ಬಿಡನು, ನೆಲವನ್ನು ಕೊಡನು. ಕೃಷ್ಣ, ಛಲವನ್ನು ಬಿಡನು, ನೆಲವನ್ನು ಕೊಡನು, ಕೊಡುವುದಿಲ್ಲವ ರಾಜವ. ಅದೇಯ ಮಾತಿದು ನ ಸಾರಿ ಬೇಡು, ಕೊಡುವುದಿಲ್ಲವ ರಾಜವ. ಕೃಷ್ಣ, ಬಲೆ ಬಲೆ ಅಪ್ಪಂದು ನೋಡು ಯುದ್ಧ ಮಾಡಿ, ಅಪ್ಪಂದು ನೋಡು ಯುದ್ಧ ಮಾಡಿ ಗೆಲ್ಲಲಿ ಅವರ ರಾಜವ. ಕೃಷ್ಣ, ಗೌರವೇಶ್ವರ, ಮಾಡಿ ಗೆಲ್ಲಲಿ ಅವರ ರಾಜವ, ಕೊಡುವುದಿಲ್ಲವ ರಾಜವ.
ತಂದೆಯ ಮಾತಿದು ನಗಾರಿಕೆ ಕೊಡುವುದಿಲ್ಲ ರಾಜ, ಕೊಡುವುದಿಲ್ಲ ರಾಜ, ಕೊಡುವುದಿಲ್ಲ ರಾಜ. ಪಾಂಡವರು ರಾಜ್ಯವನ್ನು ಬಯಸಿದ್ದಾದರೆ ಅದು ದೊರಕುವುದು ರಣರಂಗದಲ್ಲಿ, ವೀರರ ಘೋಷಣೆಯಲ್ಲಿ, ಛಲತೊಟ್ಟಿ ಮಾಡುವನು ಯುದ್ಧ. ಬದುಕಿದರೆ ಸಕಲ ಸಾಮ್ರಾಜ್ಯ. ಏ ದುರ್ಯೋಧನ, ಸುಯೋಧನ, ದುರ್ಯೋಧನ ಹಾಕ್ಸ್ಕೋಗ ಯಾಕ ಕತಿ ಬೇಡೈಸಿ ಯೋಧನನೆ ತೋರಿ ಗೌರವಿಸ್ತಾರ. ಕತಿ ಬೇಡೈಸಿ ಯೋಧನನೆ ತೋರಿ ಗತಿಯಳು ಅದಕ್ಕಿಂತೂ ಅದರುವೆ ಇದೇ ಮಾತು ಬಗಲುವೆ. ಅದಕ್ಕಿಂತೂ ಅದರುವೆ ಇದೇ ಮಾತು ಬಗಲುವೆ. ಕುಲಕೀನ ಕುಲವ ಮರೆತೆಯ ಕರದಳು ಕಡಿಯದೆ ಬಿಡನು. ಕತಿ ಬೇಡೈಸಿ ಯೋಧನ ತೋರಿ ಗತಿಯಳು ಬಾವ ಮಂದಮತಿಯಂತೆ ಮುಂದ ನರಿಯದೆ ಮಂದಮತಿಯಂತೆ ಮುಂದ ನರಿಯದೆ ದಂದು ಕವಾ ಕೊಡುವೆ ನೀ ದಂದು ಕವಾ ಕೊಡುವೆ. ಗೌರವೇಶ್ವರ ಜಯ ಸಾರು ನಾ ಸಗಿಪೆ ಮೋಸ. ಜಯ ಸಾರು ನಾ ಸಗಿಪೆ ಮೋಸ. ಸೈನಿಸ ಪಲ್ಲವರ್ಯಾರೈ ಸೈನಿಸ ಪಲ್ಲವರ್ಯಾರೈ ಪರಮ ಪುರುಷ ನೆನುತ ಬಿರುದನು ಪದವಿಯ ಅಡಗಿಪೆ ಕೆಡುತ್ತದೆ. ಪರಮ ಪುರುಷ ನೆನುತ ಬಿರುದನು ಪದವಿಯ ಅಡಗಿಪೆ ಕೆಡುತ್ತದೆ. ಕತಿ ಬೇಡೈಸಿ ತೋರಿಗ ಪತಿ ಬೇಡೈಸಿ ಯೋಧನ ತೋರಿಗ ಜ್ಞಾತಿಯಳು ಸೈರನೆ ಸೈರನೆ ಸೈರನೆ. ಕಡೆಗೂ ನನ್ನ ಮಾತನ್ನು ನಿರಾಕರಿಸಿಬಿಟ್ಟೆಯಲ್ಲ ಕೌರವೇಶ್ವರ. ಪರಸ್ಕರಿಸಿದವಾದ ಸಂದೇಹವನ್ನು ತಿರಸ್ಕರಿಸಿದ್ದು ಉಚಿತವೇ? ಯದುವಂಶ ಕಳಂಕ ಸ್ವರೂಪ. ಸುಯೋಧನ, ನಿನ್ನ ವರ್ತನೆ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ಅದನ್ನು ತಾವೇ ನಿರ್ಣಯಿಸಬೇಕು. ಅದನ್ನು ನಾನು ಕೇಳುತ್ತಿರುವ ದುರ್ಯೋಧನ. ನಾನು ಹಾಗಲೇ ನಿರ್ಣಯಿಸುವೆನು. ಏನೆಂದೋ? ಮತ್ಯಾರಿಗೆ ಸಾರ್ವಭೌಮನಿಗೆ ಏನೆಂದೋ? ನನ್ನ ಬಾಯೆಂದು ತಿಳಿದುಕೊಳ್ಳುವ ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ಶಕುನಿ ಮಾವನವರು ನನಗಾಗಲೇ ತಿಳಿಸಿರುವರು. ಶಕುನಿ ಮಾವನವರ ಸಲಹೆ ಎಂದ ಮೇಲೆ ಅದು ಅದ್ಭುತಕರವಾಗಿಯೇ ಇರಬೇಕು. ಅದ್ಭುತವಾದ ಸರ್ಕಾರವನ್ನು ಅದ್ಭುತವಾಗಿ ನಿರ್ದೇಶಿಸುವೆನು. ಶಕುನಿ, ನಿನ್ನ ಅದ್ಭುತಕರವಾದ ಸಲಹೆಯನ್ನು ನಾನು ಅದ್ಭುತಕರನಾಗಿಯೇ ಸ್ವೀಕರಿಸುವೆನು. ಸ್ವೀಕರಿಸುತ್ತಾವಾದರೂ ಶಾಸನ ಅಗ್ರಜ,
ಬಂದಿತ್ತು ಕೃಷ್ಣನು ನಾಲೊಂದು ಕಂದಾದೆ ಬಾರ್ಸ ಗದೆ ಮಾಡ್ಕೊಡು. ಸಹೋದರ ದುಶ್ಯಾಸನ ಅಗ್ರಜ ಅನ್ನ ಸಕುನಿ ಪಿತಾಮಹರೇ ದೊರೆಯೊಳ್ತಕಲ ದುರಂದನ ಗಣವಜ್ರ ಗದಪಾಡಿ ದುರ್ಯೋಧನ ಸರ್ವಭೌಮನಿ ಇರಲ್ ಭಯಪಡುವನೆ ಕೃಷ್ಣ ಸತ್ತಾಸ ಪವೀಣ ಈ ಸಹೋದರ ದುಶ್ಯಾಸನ ಭಯ ಯುದ್ಧದ ಭಯವನ್ನು ತೋರಿಸ್ತಿರುವ ವಾಸುದೇವ. ಸತ್ತಾಸ ಪವೀಣ ಈ ಅಂಗರಾಜ ಕರ್ಣನಿರಲ್ ಭಯ ಅನುಪಮ ಮೇಧಾವಿ ಕುತಂತ್ರಿ ಭಾವಸಕುನೀರಲ್ ಭಯಪಡುವನೇ ಈ ರಾಜ ಕೃಷ್ಣ. ಯುದ್ಧದ ಭಯವನ್ನು ತೋರಿಸ್ತಿರುವ ವಾಸುದೇವ. ಯುದ್ಧದಲ್ಲಿ ಮಡಿದರೆ ವೀರ ಸ್ವರ್ಗ, ಬದುಕಿದರೆ ಸಕಲ ಸಾಮ್ರಾಜ್ಯ. ಮೊದಲಿನಿಂದ ಪಲಾಯನ ಮಾಡು ವಂಚಕ ದ್ರೋಹಿ ಭೀಮಸೈನನ್ನು ಸಿಗಿದು ಬಿಸಾಡಲು ಸದಾ ಕಾಲ ಎಂಬಂತೆ ಸಿದ್ಧನಾಗಿರುವ ಈ ನನ್ನ ತಮ್ಮ ಸಹೋದರ ದುಶ್ಯಾಸನ ಮತ್ತು ಅಜ್ಜನನ್ನ ಸಿರಿಸನ್ನು ತೆಗೆಯಲು ಕಾಳವಿಷ್ಣು ಎಂಬ ಧನುಸನ್ನು ಪಡೆದಿರುವ ಈ ನನ್ನ ಪರಮ ಮಿತ್ರ ಕಲಿಕರ್ಣ, ನಿನಗಿಂತಲೂ ಮೇಧಾವಿ ಕುತಂತ್ರಿ ಈ ನನ್ನ ಮಾವ ಸಾಮಾನ್ಯದವನೆಂದು ಭಾವಿಸಿಕೊಂಡೆ. ನಿಮ್ಮವರ ಪರಾಕ್ರಮಗಳನ್ನು ಸಮರಂಗಣದಲ್ಲಿ ನೋಡುವಂತೆ ಭೀಮಸೇನನನ್ನು ಸಿಗಿದು ಬಿಸಾಡಲು ಸದಾ ಕಾಲ ಎಂಬಂತೆ ಸಿದ್ಧನಾಗಿರುವ ಈ ನನ್ನ ತಮ್ಮ ಸಹೋದರ ದುಶ್ಯಾಸನ ಅಗ್ರಜ ಮತ್ತು ಅಜ್ಜನನ್ನ ಸಿರಿಸನ್ನು ತೆಗೆಯಲು ಕಾಳವಿಷ್ಣು ಎಂಬ ಧನಸ್ಸನ್ನು ಪಡೆದಿರುವ ಈ ನನ್ನ ಪರಮ ಮಿತ್ರ ಕಲಿಕರ್ಣ, ನಿನಗಿಂತಲೂ ಮೇಧಾವಿ ಕುತಂತ್ರಿ ಈ ನನ್ನ ಮಾವ ಸಾಮಾನ್ಯದವನೆಂದು ಭಾವಿಸಿಕೊಂಡೆಯ. ಈಗ ಬಂಧಿಸಿ ಈಗ ಬಂಧಿಸ ಕೃಷ್ಣನು. ಸಹೋದರ ದುಶ್ಯಾಸನ ಅಗ್ರಜ ಈ ಕೃಷ್ಣನನ್ನು ಬಂಧಿಸು. ಯಾರನ್ನು ಬಂಧಿಸುವಿರೋ ಮಂದಮತಿಗಳಿರ? ಇಲ್ಲೋ ಕೃಷ್ಣ ಬಟ್ಟೆಯನ್ನು ಕರ್ಣ, ನೀನಾದರೂ ಬಂಧಿಸು. ಯಾರು ಬಂಧಿಸುವುದಿಲ್ಲವೇ ನಾನೇ ಬಂಧಿಸುವೆನು. ಯಾರನ್ನು ಬಂಧಿಸುವಿರೋ ಮಂದಮತಿಗಳಿರ? ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಬಂಧಿಸಲು ಯತ್ನಿಸುವಿರ? ಎಲ್ಲಿ ಬಂಧಿಸಿ ನೋಡೋಣ. ನಿನ್ನನ್ನು ನಿನ್ನ ಅಂಗಗಳನ್ನು ನಿನ್ನ ದುಡುಗುತನಕ್ಕೆ ತಕ್ಕ ಬುದ್ಧಿಯನ್ನು ಕಲಿಸುವೆವು. ಬಂಧಿಸಿ. ಎಲ್ಲಿ ನೋಡಿದರು ಕೃಷ್ಣನ ಮೂರ್ತಿಗಳೇ ಕಾಣುತ್ತಿರುವ ಮಾಯಾವಿ. ಕರ್ಣ, ಬಿಡ. ನನ್ನ ಸಂಗಡ ಬಾ. ನಿನ್ನೊಡನೆ ಕೆಲವು ರಾಷ್ಟ್ರವಾದ ವಿಚಾರವನ್ನು ಮಾತನಾಡಬೇಕಾಗಿದೆ. ಪರಮಾತ್ಮ ಕರ್ಣ ಆಗಬಹುದು. ಬಿಡ. ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ ಪರಮಾತ್ಮ ಹರೇ ಪಾವನ ನಾಮ. ಪಾಮರನೋಳು ಕೃಪೆಯದ ಸ್ವಾಮಿ. ಪರಮಾತ್ಮ ಪಾಮರನೋಳು ಕೃಪೆಯದ ಸ್ವಾಮಿ. ಪರಮಾತ್ಮ ಪಾವನ ನಾಮ. ಪರಮಾತ್ಮ ಎಳೆಯಳು ಜನ್ಮವ ಅರಿಯದೆ. ಪರಮಾತ್ಮ
ಸ್ವಾಮಿ ಪರಮಾತ್ಮ ಶ್ರೀ ಲೋಲಾನೆ ಅತಿಯ ಪ್ರೇಮ ಸ್ವಾಮಿ ಪರಮಾತ್ಮ ಶ್ರೀರಮಣಂ ಯಕಿಲ ಗುಣಗಣ ಶ್ರೀರಮಣಂ ಯಕಿಲ ಗುಣಗಣ ವಾರಿಜ ಸೋಮಂ ಸಮಸ್ತ ಜಗದಾನಂದಂ ಕೃಷ್ಣ ಕೃಷ್ಣ ಪರಮಾತ್ಮ ಕರ್ಣ ನೇವಾರಿಜ ಭವದಾತನೇ ನೇವಾರಿಜ ಭವದಾತನೇ ಈ ಧಾರಣಿಯ ನಿನಗೆ ಸರಿ ಸಮಾನ ಕುಲಹೀನನು ನಾ ಕೃಷ್ಣ ಕೃಷ್ಣ ಪರಮಾತ್ಮ ಬಳಲಿತೇನೆ ಸ್ವಾಮಿ ತರಳನ ಆಧರಿಸಲ ಬಳಲಿತೇನೆ ಸ್ವಾಮಿ ತರಳನ ಆಧರಿಸಲ ಪರಮಾತ್ಮ ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ ಪರಮಾತ್ಮ ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ ದೇವ ದೇವಾನೆ ಬಹಕವಾ ಸ್ವಾಮಿ ಪರಮಾತ್ಮ ದೇವ ದೇವಾನೆ ಬಹಕವಾ ದವನೆ ಸ್ವಾಮಿ ಪರಮಾತ್ಮ ಕರ್ಣ ಭಾವನ ಪರಮಾತ್ಮ ಕರ್ಣ ಮಹಾಮಹಿಮನಾದ ನೀವು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ಪರಮಾತ್ಮ ಕರ್ಣ ಪರಮಾತ್ಮ ಕುಲಹೀನನಲ್ಲಿ ಕಂಡುಬರುವ ಗುಣಲಕ್ಷಣಗಳು ನಿನ್ನಲ್ಲಿ ಕಾಣುವುದೇ ಯೋಚಿಸಿ ನೋಡು ಕರ್ಣ ದೇವ ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವು ಸುಕುಮಾರ ಬಾ ಸುರಧೀರ ಸುಕುಮಾರ ಬಾ ಕರ್ಣ ಪರಮಾತ್ಮ ಸುಕುಮಾರ ಬಾ ಸುರಧೀರ ಸುಕುಮಾರ ಬಾ ಕುಲಹೀನನಲ್ಲ ಕೇಳನ್ನ ಮಾತ ಕರ್ಣ ಪರಮಾತ್ಮ ಕುಲಹೀನನಲ್ಲ ಕೇಳನ್ನ ಮಾತ ರವಿ ಅಂಶದೆಲ್ಲವತರಿಸಿದ ರವಿ ಸುತನೆ ಸುಕುಮಾರ ಬಾ ಸುರಧೀರ ಸುಕುಮಾರ ಬಾ
ಕರ್ಣ ಪರಮಾತ್ಮ ಮಾತೆ ನಿನ್ನವಳು ಕುಂತಿ ವರ ಪಾಂಡವರ ಜನನಿ ಕರ್ಣ ಪರಮಾತ್ಮ ಮಾತೆ ನಿನ್ನವಳು ಕುಂತಿ ವರ ಪಾಂಡವರ ಜನನಿ ಧರೆಯ ಬೆಳಗುವ ರವಿಯ ಕರುಣದಿ ಕರ್ಣ ಪರಮಾತ್ಮ ಧರೆಯ ಬೆಳಗುವ ರವಿಯ ಕರುಣದಿ ಬಕ ಮಹಿಮನೆಂದೆನ್ನಿಸಿ ಮೆರೆವ ರವಿಸುತ ಸುಕುಮಾರ ಬಾ ಸುರಧೀರ ಸುಕುಮಾರ ಬಾ ಕರ್ಣ ಪರಮಾತ್ಮ ತಳಮಳವೇತಕ್ಕೆ ಮನದ ಚಿಂತೆ ತೊರೆ ಕರ್ಣ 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 ಪರಮಾತ್ಮ ತಳಮಳವೇತಕ್ಕೆ ಮನದ ಚಿಂತೆ ತೊರೆ ಅಮಿತ ಭುವನದೊಳ್ ಕೀರ್ತಿಯ ಪೊಡೆವೆ ಅಮಿತ ಭುವನದೊಳ್ ಕೀರ್ತಿಯ ಪೊಡೆವೆ ಜನತರವೆನಿಸಿದ ವೇದಿನಿಯೊಳು ನೀ ಘನತರವೆನಿಸಿದ ಮೇದಿನಿಯೊಳು ನೀ ಮಖ ಮಹಿಮನೆಂದೆನ್ನಿಸಿ ಮೆರೆವ ರವಿಸುತ್ತನೆ ಸುಕುಮಾರ ಬಾ ಸುರಧೀರ ಸುಕುಮಾರ ಬಾ ಸುಕುಮಾರ ಬಾ ಸುಕುಮಾರ ಬಾ ಕರ್ಣ ಕರ್ಣ ಪರಮಾತ್ಮ ನನ್ನ ಮಾತನ್ನು ಕೇಳು. ನೀನು ನಿಜವಾಗಿಯೂ ಸೂತನಲ್ಲ, ಕೇಳು. ಪರಮಾತ್ಮ ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವು ಈ ಪ್ರಪಂಚವೇ ಮರೆಯುವಂತಿಲ್ಲವಲ್ಲ ಪರಮಾತ್ಮ. ಕರ್ಣ, ನೀನು ಸೂತನಲ್ಲ, ಕೇಳು. ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ, ಸೂರ್ಯನೇ ನಿನ್ನ ಜನಕ, ಕುಂತಿದೇವಿಯೇ ನಿನ್ನ ತಾಯಿ. ಕರ್ಣ ಕರ್ಣ ಪರಮಾತ್ಮ ಲೋಕೈಕ ವೀರರಾದ ಪಾಂಡವರು ನಿನ್ನ ಸಹೋದರರಯ್ಯ. ಏನು ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರು? ಹೌದು ಕರ್ಣ, ಹೌದು. ವೀರ ಮಾತೆಯಾದ ಕುಂತಿದೇವಿಯು ನನ್ನ ಹೌದು ಹೆಂಡತಿ. ಕರ್ಣ. ಸೂರ್ಯನು ನನ್ನ ಜನಕನೇ. ಓಹೋ, ಮರೆತಿದ್ದೇನು, ಇದು ಯುದ್ಧ ಕಾಲ. ಪರಮಾತ್ಮ ಕರ್ಣ, ಅವರ ತಲೆ ಕಾಯಲು ನನ್ನನ್ನು ಈ ರೀತಿ ಮರಳು ಮಾಡುತ್ತಿರುವೆಯಾ ದೇವ? ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನೆಂಬು. ಪರಮಾತ್ಮ ಕನ್ನಿಕಾವಸ್ಥೆಯಲ್ಲಿ ತಮ್ಮ ಮಾತನ್ನು ಹೇಗೆ ತಾನೇ ನಂಬಲಿ ಪರಮಾತ್ಮ? ಕರ್ಣ, ನಿನ್ನ ಎತ್ತ ತಾಯಿಯಾದ ಕುಂತಿದೇವಿಯು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ 5 ಮಂತ್ರಗಳನ್ನು ಪಡೆದಳು. ಕರ್ಣ, ಆ ಮಂತ್ರಗಳು ಫಲಿಸುವುದೋ ಇಲ್ಲವೋ ಎಂದು ಅದರಲ್ಲಿ ಸೂರ್ಯ ಮಂತ್ರವೊಂದನ್ನು ಜಪಿಸಿದಳು. ಕೂಡಲೇ ನೀನು ಜನಿಸಿದೆ. ಲೋಕ ಅಪವಾದಕ್ಕೆ ಹಂಜಿ ನಿನ್ನನ್ನು ಗಂಗೆಯಲ್ಲಿ ತೇಲಿಬಿಟ್ಟಳು. ಕರ್ಣ, ಅನಂತರ ಸೂತರು ನಿನ್ನನ್ನು ಸಾಕಿದರು. ಪರಮಾತ್ಮ ಕರ್ಣ, ದೇವಾ ಸೋದನಯೇ ಶಾಪ ಪಾಪೇಶಾಗೆ ಪರಿತಾಪಕ್ಕೆ ನಾಗ ದೇವಾ ಸೋದನಯೇ ಶಾಪ. ಪರಮಾತ್ಮ ಕರ್ಣ, बहुत दिन
ಬಂಧುಗಳಾರೆಂದು ಪರಮಾತ್ಮ ಕರ್ಣ ಬಹುದಿನ ಮುಂದೆ ಬಂಧುಗಳಾರೆಂದು ಎಂದು ವಾದನ ಅಪ್ಪನೇ ಜನ್ಮದ ಶಾಶ್ವತ ಅಂತರ ಬರೆದು ಪರಮಾತ್ಮ ಜನ್ಮದ ಶಾಶ್ವತ ಅಂತರ ಬರೆದು ಜನು ಮಾಧಾತೆಯ ಹೃದಯ ತಿಳಿದು ಕೃಷ್ಣ ದುಃಖಿಸಬೇಡ ಕರ್ಣ, ದುಃಖಿಸಬೇಡ. ಕರ್ಣ ಜನ್ಮದ ಶಾಶ್ವತ ಅಂತರ ಬರೆದು ಜನು ಮಾಧಾತೆಯ ನಿರ್ದಯ ತಿಳಿದು ಜೀವಿಸಲೇ ಬರಿ ಸಹಗನ ಸಮಗೋಡೆ ಪರಮಾತ್ಮ ಜೀವಿಸಲೇ ಬರಿ ಸಹಗನ ಸಮಗೋಡೆ ಪಾತಕಿ ದೇವನ ಸಂಕಟ ಕಾರಣ ಪರಮಾತ್ಮ ಪಾತಕಿ ದೇವನ ಸಂಕಟ ಕಾರಣ ದೇವಾ ಸಹಜನಯ ಶಾಪ ಪಾಪಿಯಾದ ಪರಿತಾಪ ಕೇಳಾದ ದೇವಾ ಸಹಜನಯ ಶಾಪ ಆ ಪಾಂಡವರು ನನ್ನ ಸಹೋದರರಾಗಿದ್ದ ಪಕ್ಷದಲ್ಲಿ ಅವರೊಡನೆ ಯುದ್ಧವು ಮಾಡಿದರೆ ರವರವಾಗಿ ನರಕಕ್ಕೆ ಬೀಳುವುದಿಲ್ಲ. ಸಮರ ಮಹೋತ್ಸವದಲ್ಲಿ ಉತ್ಸಾಹಭರಿತನಾಗಿದ್ದ ನನಗೆ ಎಂತಹ ಉಭಯ ಸಂಕಟವನ್ನು ತಂದೊರಗಿದೆ ದೇವ ಕರ್ಣ ಪರಮಾತ್ಮ. ಮಾತನು ಪ್ರೇಮದೆ ಲಾಲಿಸುವೀರ ಸುರಚಿರ ಶರದರ ಶರಣರ ಪೊರೆವನೇ ಮಾತನು ಪ್ರೇಮದೆ ಲಾಲಿಸುವೀರ ವೀರ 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 ಕರ್ಣ ಪರಮಾತ್ಮ ದಾನಸುರಾನೆಂಬ ಬಿರುದನು ವಹಿಸಿದೆ ಕರ್ಣ
ದಾನಸುರಾನೆಂಬ ಬಿರುದನು ಪಡೆದೆ ಘನ ಮಹಿಮಾನೆ ನಿನ್ನ ನಾಮವಿದೆಂತ. ಪರಮಾತ್ಮ ಘನ ಮಹಿಮಾನೆ ನಿನ್ನ ನಾಮವಿದೆಂತ. ಮಾತನು ಪ್ರೇಮದೆ ಲಾಲಿಸುವೀರ ಸುರಚಿರ ಶರಧರ ಶರಣರ ಪೊರೆವನೇ. ಮಾತನು ಪ್ರೇಮದೆ ಲಾಲಿಸುವೀರ ಕರ್ಣ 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 ಪರಮಾತ್ಮ ಅನುಜನ ಸೇರಿ ನಿಮ್ ಕರುಣವ ತೋರೈ. ಕರ್ಣ ಪರಮಾತ್ಮ ಅನುಜನ ಸೇರಿ ನಿಮ್ ಕರುಣವ ತೋರೈ. ಶಾಂತಿಯಂ ರಾಜವ ಪಾಲಿಸೋ ನಿರತ. ಶಾಂತಿಯಂ ರಾಜವ ಪಾಲಿಸೋ ನಿರತ. ಮಾತನು ಪ್ರೇಮದೆ ಲಾಲಿಸುವೀರ ಸುರಚಿರ ಶರಧರ ಶರಣರ ಪೊರೆವನೇ. ಮಾತನು ಪ್ರೇಮದೆ ಲಾಲಿಸುವೀರ ವೀರ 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 ಕರ್ಣ. ಪರಮಾತ್ಮ ನೀನು ಇಂಥವನೆಂಬ ವಿಚಾರವು ಪಾಂಡವರಿಗಲ್ಲದೆ ನಿನ್ನ ಎತ್ತ ತಾಯಿಯಾದ ಕುಂತಿದೇವಿಗೂ ಸಹ ತಿಳಿಯದು ಕರ್ಣ. ಪರಮಾತ್ಮ ಕರ್ಣ ಆ ಪಾಂಡವರು ಆ ಭೀಮಾರ್ಜುನರು ನನ್ನನ್ನು ನೋಡಿದಾಗೆಲ್ಲ ಸೂತ ಕುಲದವನೆಂದು ಹೀನ ಕುಲದವನೆಂದು ಹೇಳಿ ಆಳಿಸುತ್ತಿದ್ದರಲ್ಲ. ಪರಮಾತ್ಮ ನಾನು ಇಂಥವನೆಂಬ ವಿಚಾರವು ಅವರಿಗೆ ತಿಳಿಯದೇ ದೇವ. ತಿಳಿಯದು ಕರ್ಣ ತಿಳಿಯದು. ಪಾಂಡವರಿಗಲ್ಲದೆ ನಿನ್ನ ಎತ್ತ ತಾಯಿಯಾದ ಕುಂತಿದೇವಿ ಸಹ ತಿಳಿಯದು ಕರ್ಣ. ಪರಮಾತ್ಮ ನಿನ್ನನ್ನು ನೋಡಿದಾಗಲಲ್ಲ ಪರಮಾತ್ಮ ಆ ಕರ್ಣನ್ಯಾರು, ಆತನನ್ನು ನೋಡಿದರೆ ನನಗೆ ಮರುಕ ಉಂಟಾಗುವುದಲ್ಲ ಎಂದು ಪದೇ ಪದೇ ನನ್ನನ್ನು ಕೇಳುತ್ತಿದ್ದಳು ಕರ್ಣ. ಇದೀಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ಬಂದಿರುವೆನು. ಆಕೆಯು ನಿನ್ನನ್ನು ನೋಡಲು ಗಂಗಾ ತೀರಕ್ಕೆ ಬಹಳ ಸಂಭ್ರಮದಿಂದ ಬರುವಳು ಕರ್ಣ. ಆದರೆ ಎಷ್ಟೇ ಆಗಲಿ ಎತ್ತ ತಾಯಿಯು ದೈವಕ್ಕೆ ಸಮಾನವೇ. ಆಕೆಯನ್ನು ನೋವಿಸಬೇಡ ಕರ್ಣ, ಸಂತೋಷಪಡಿಸು. ನಾನು ಬಂದು ಬಹಳ ವೇಳೆಯಾಯಿತು, ನಾನಿನ್ನು ಬರಲೇ ಕರ್ಣ. ಆಗಬಹುದು ಪರಮಾತ್ಮ. ಶ್ರೀಕೃಷ್ಣ ಪರಮಾತ್ಮನು ಎಂದಿಗೂ ಅಸತ್ಯವನ್ನು ಹಾಡುತ್ತಕ್ಕವನಲ್ಲ. ಧರ್ಮ ಧರ್ಮವೇ ಎಂದು ಹಗಲಿರಲು ಹಂಬಲಿಸುತ್ತಾ ಧರ್ಮರಾಯನೇ ನನ್ನ ಸಹೋದರನೇ, ಇನ್ನು ಸಾವಿರ ಆನೆಗಳ ಬಲವುಳ್ಳ ರುದ್ರಾಕ್ಷ ಸಂಭೂತನಾದ ಆ ಭೀಮಸೇನನು ನನ್ನ ಸಹೋದರನೇ, ಇನ್ನು ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರು ನನ್ನ ಅನುಜರೇ, ಮಾದ್ರಿ ದೇವಿ ಕುಂತಿ ದೇವಿ ನನ್ನ ಜನನೀ ಜನಕರೇ, ಪರಶಿವನೊಡನೆ ಸರಿಸಮಾನನಾಗಿ ಹೋರಾಡಿ ಪಾಶುಪತಾಸ್ತ್ರವಂ ಪಡೆದು ಅರ್ಜುನ ಪರ್ಜುನ ಫಲ್ಗುಣ ಪಾರ್ಥ ಕಿರೀಟಿ ಶ್ವೇತವಾಹನ ಧನುಂಜಯ ಎಂಬ ದಶನಾಮಗಳಿಂದ ಕೂಡಿ ದಶ ದಿಕ್ಕುಗಳಲ್ಲಿಯೂ ದಿಗಂತರ ಜ್ಯೋತಿಯಾಗಿ ನಿಂತು ಯಾರೊಡನೆ ಯುದ್ಧಕ್ಕೆ ನಿಂತರೂ ಅಪಜಯವನ್ನೇ ಕಾಣದ ಆ ನನ್ನ ಪರಮ ವೈರಿಯಾದ ಅರ್ಜುನನು ನನ್ನ ಸಹೋದರನೇ. ಅಯ್ಯೋ ಅರ್ಜುನ, ನಿನ್ನನ್ನು ಕೊಲ್ಲುವುದಾಗಿ ಶಪಥವನ್ನು ಮಾಡಿರುವೇನಲ್ಲ. ಈ ಕುರುಕ್ಷೇತ್ರದ ರಕ್ತದ ಮಡಿಯಲ್ಲಿ ನಿನ್ನ ಶಿರಸ್ಸು ಕೊಚ್ಚಿಕೊಂಡು ಹೋಗುವುದನ್ನು ಈ ಪಾಪಿ ಕಣ್ಣುಗಳಿಂದ ಹೇಗೆ ನೋಡಿ ಸಹಿಸಲಿ? ಯಾವ ಪೂರ್ವದ ಪಾಪದ ಫಲವಾಗಿ ಸೂತನೆಂಬ ಅಪವಾದಕ್ಕೆ ಸಿಕ್ಕಿ ಚಿಕ್ಕದಾಗಿದ್ದ ದೇಹಕ್ಕೆ ಅಪಾರವಾದ ಬೆಂಕಿಯನ್ನು ತುಂಬಿಕೊಳ್ಳಲು ಸಾಧ್ಯವೇ? ಅಯ್ಯೋ ಪಾಪಿ ಕರ್ಣ, ಪಾಂಡುಕುಮಾರನಾದ ನೀನೇ ಪಾಂಡುಕುಮಾರರನ್ನು ಕೊಲ್ಲಲು ಹೊರಟಿರುವೆಯಲ್ಲ.
ಕೊಲ್ಲಲೆ ಪಾಂಡು ಕುಮಾರ ರಾಮ್ ಕೊಲ್ಲಲೆ ಕೊಲ್ಲಲೆ ಪಾಂಡು ಕುಮಾರ ರಾಮ್ ಕೊಲ್ಲಲೆ ಕೊಲ್ಲದ ಬಿಟ್ಟರ ಕೌರವೇಂದ್ರ ಕೊಲ್ಲದ ಬಿಟ್ಟರ ಕೌರವೇಂದ್ರ ಈದರೆಯೋ ಸುಖ ಸಂಪತ್ತನೆ ಬಾಳ್ವನೆ ಚಲದೆ ಪಾತನ ರುಂಡವಂ ಹರಿದ ಚಲದೆ ಪಾತನ ರುಂಡವಂ ಹರಿದ ಮಸ್ತಾನಿಗೆ ಮಮಸಾನಿಗೆ ಆನಂದವಂ ಸೈಸಲ್ತಾಗದೆ ಪಾತನ ಘೋರ ಸರಚನ ತುತ್ತಾಗಲೇ